ನ್ಯಾಚುರಲ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಇವ್ರಿಗೆ. ಆಲ್ರೆಡಿ ಎರಡು ಸಲ ಎಂಟ್ರಿ ಕರ್ಕೊಂಡ್ಬರ್ತಾರೆ. ಏನು ಶೂಟಿಂಗ್ ಮಾಡ್ತಾರೆ. ಯಪ್ಪ ಪ್ಲೀಸ್ ನ್ಯಾಚುರಲ್ ಆಗಿ ಮಾತಾಡಿ. ಯಾವಾಗಲೂ ಹಾಯ್ ಹಲೋ ನಮಸ್ತೆ ಅಂತಿರಲ್ಲ, ಆ ಥರ ಮಾತಾಡಬೇಡಿ. ನೋಡಿ ನಾನು ಆಲ್ರೆಡಿ ಬ್ಯಾಗ್ ಇಟ್ಬಿಟ್ಟು ಫೋನ್ ಇಟ್ಬಿಟ್ಟು ಹೋಗಿದ್ದೀನಿ. ಇದನ್ನು ಬುಕ್ ಮಾಡ್ತಿಲ್ಲ. ಆ ಕಾರ್ ಬಂದು ವರ್ಣ ಅಂತ, ಅದನ್ನು ಬುಕ್ ಮಾಡ್ತಿಲ್ಲ. ಮತ್ತೆ ಯಾವ್ದು ಬುಕ್ ಮಾಡ್ತಿದ್ದೀರಾ? ನನ್ನ ಶಕ್ತಿ ಮೀರಿ ಮಾಡೋಕ್ಕಾಗೋಂಥದ್ದು ಹೋಗ್ತಿಲ್ಲ, ಶಕ್ತಿ ಒಳಗಡೆ ಮಾಡಬಹುದಾದಂಥದಕ್ಕೆ ಮಾಡಕ್ಕೆ ಹೋಗ್ತಿದ್ದೀನಿ. ಅದು ಶಕ್ತಿ ಒಳಗಡೆ ಯಾವುದು? ಅದು ನಿಂಗೆ ಕೇಳಬೇಕು ಬೆಲ್ಲ ಸರಿ. ಅಲ್ಲೋ ನನ್ನೇ ಕರೆದಿದ್ದೀರಾ ಮತ್ತೆ? ಬಜೆಟ್ ಕೊಡೋರು ಕೇಳಿಸ್ಕೊಳ್ಳಿ. ಹಂಗಿದ್ರೆ ನಾನೇ ಕಾರ್ ತಗೊಳ್ತಿರೋದು ಇವ್ರಿಗೆ. ನಾನು ಕಮ್ಯುನಿಟಿ ಒಂದು ಪೋಸ್ಟ್ ಹಾಕಿದ್ದೆ ನನ್ನ ಚಾನಲಲ್ಲಿ, ಯಾವ ಕಾರ್ಗೆ ಹೋಗೋಣ ಸಜೆಸ್ಟ್ ಮಾಡಿ ಅಂತ. ಟಾಟಾ ನೆಕ್ಸಾನು, ಹ್ಯುಂಡೈ ವೆನ್ಯೂ, ಬ್ರೆಝಾ, ಕಿಯಾ, ಮತ್ತು ಇನ್ನೊಂದು ಯಾವ್ದು ಹಾಕಿದ್ದು, 4 ಹಾಕಿದ್ದು, ಒಂದು 4 ಆಪ್ಷನ್ ಹಾಕಿದ್ದೆ. ಸೊ ಬಹುಜನರ ಆಯ್ಕೆ ಬಂದು ಟಾಟಾ ನೆಕ್ಸಾನ್ ಅಂತಿತ್ತು, ಬಿಕಾಸ್ ಆಫ್ ಸೇಫ್ಟಿ ವೈಸಲ್ಲಿ ಮತ್ತು ನಮ್ಮ ಇಂಡಿಯನ್ ಪ್ರಾಡಕ್ಟ್ ಅನ್ನೋ ಒಂದು ಕಾರಣಕ್ಕೆ. ಬಟ್ ಬಜೆಟ್ ನನ್ನ ಹತ್ರ ಅಷ್ಟಿರಲಿಲ್ಲ. ಸೊ ಹಾಗಾಗಿ ನಾನು ಈ ಥರ ಎಲ್ಲ ಬಿಟ್ಟು ಸ್ವಲ್ಪ ನ್ಯಾಚುರಲ್ ಆಗಿ ಮಾತಾಡಿ. ಸೊ ಹ್ಯುಂಡೈ ವೆನ್ಯೂ ಹೋಯ್ತಾ ಇದ್ದೀನಿ. ಇದು ಬೇಕು. ಆ ವೆನ್ಯೂ ಯಾವುದು ಅನ್ನೋಂಥದ್ದು ಬರ್ತದೆ. ಇನ್ನೇನು ಸ್ವಲ್ಪ ದಿನದಲ್ಲೇ. ಇಷ್ಟೆಲ್ಲ ಮಾಡ್ತಾರೆ ರೀಸನ್ ಒಂದೇ ಒಂದು ಕಾರಣ. ಸರ್ ಹೋಗಿ ಸರ್, ನೋ ಪ್ರಾಬ್ಲಮ್. ಹೋಗಿ ಸರ್. ಅಫ್ಕೋರ್ಸ್ ಐ ಆಮ್ ಪುಡಂಗ್. ಹಂಗಂದ್ರೆ ಏನು ಅಂತ ಗೊತ್ತಾ ನಿಮಗೆ? ಪುಡಂಗ್ ಅಂದರೆ ಪಂಟ ಅಂದರೆ ಕಿಲಾಡಿ ಅಂದರೆ ಚತುರ ಅಂದರೆ ನಂಬರ್ 1. ನೀವು ನಂಬರ್ 1 ಆಯ್ತು. ಇವಾಗ ಕಾರ್ಯ ಅದು ಅಂತೇಳಿ ನಾನು ಎಲ್ರಿಗೂ ಹೇಳ್ತೀನಿ ಅಂತ ಹೇಳಿದ್ದೀನಿ. ಈ ವ್ಲಾಗಲ್ಲಿ ಸರ್ಪ್ರೈಸ್ಗಳ ಮೇಲೆ ಸರ್ಪ್ರೈಸ್ ಇದೆ. ವೈಟ್ ಆ್ಯಂಡ್ ಸಿ. ಏನು ಸರ್ಪ್ರೈಸ್? ಅಲ್ಲ ನನಗೂ ಹೇಳಿ. ಇರು ನಿಂಗೆ ಹೇಳ್ತೀನಿ ನಿಮಗೆ ಸರ್ಪ್ರೈಸ್ ಏನು ಅಂತ. ನಿಂಗೆ ಏನು ಸರ್ಪ್ರೈಸು? ಏನಾದರೂ ನಿಜವಾಗ್ಲೂ ಸರ್ಪ್ರೈಸ್ ಕೊಟ್ಬಿಟ್ರೆ ಮಾತ್ರ ನಾನು ಹಲೋ ಯಾವ ಕಾರು? ಚಿನ್ನಿ ನ್ಯಾಚುರಲ್ ಆಗಿ ಮಾತಾಡು. ಹೇಳಿ ಚಂದನ್, ನೀವೆಲ್ಲ ಡೌ ಮಾಡಬೇಡ. ಏನು ಚಿನ್ನಿ ಅಂತಿದ್ದೀರಾ? ಅಯ್ಯೋ ನಾನೇ ಡೌ ಮಾಡ್ತಿಲ್ಲ. ಸಹಜ ಸ್ವಭಾವ ಇದೆ, ಯಾವಾಗಲೂ ನೀವೇ ಮಾತಾಡೋದು. ಹೇಳಿ ಚಂದನ್ ಅಂತೇಳಿ. ಈಗ ಕ್ಯಾಮ್ರಾ ಏನು ಗೊತ್ತಾ, ಇವಾಗ ಇರಿ ಆಯಿತು, ನಾನು ಇನ್ನೊಂದು ಹೇಳ್ತೀನಿ. ಅಲೋ ಎಕ್ಸ್ಕ್ಯೂಸ್ ಮೀ, ಇರಿ. ಇವಾಗ ಎಲ್ಲರೂ ಮುಂದೆ ಇದ್ದಾಗ ನಾರ್ಮಲಾಗಿ ಎಲ್ಲರೂ ಅಷ್ಟೇ ಮರ್ಯಾದೆ ಕೊಡ್ತಾರೆ. ಇಬ್ಬರೇ ಇದ್ದಾಗ ಅಥವಾ ನಮ್ಮ ಮನೆಯವರು ನಾವು ಏನು ಅಂದ್ಕೊಳ್ಳಲ್ಲ ಅಂತವ್ರು ಇದ್ದಾಗ ಹೇಳಿ ಬನ್ನಿ ಅಂತ ಮಾತಾಡಬೇಕು. ಅದಕ್ಕೆ ಮಾತಾಡ್ತಿದ್ದೀನಿ. ಅಲ್ಲಿ ಹೇಳಪ್ಪ ಚಂದನ್, ಇದು ಓಕೆನಾ? ಇದು ಇವಳದು ಗುಣ. ಹೌದು. ಇನ್ನೂ ಒಂಚೂರು ಮುಂದಕ್ಕೆ ಹೋಯ್ತಾಳೆ. ಏನಿಲ್ಲ, ಇನ್ನೂ ಒಂಚೂರು ಮುಂದಕ್ಕೆ. ಅದಂತೂ ನೀವು ಕೇಳಿದ್ರೆ ಇವು ಪಾಪ ಬೇದ ಪಾಪ ಅಮಾಯಕ ಅಂತ ನನ್ನ ದೇವ್ರೇ ಅಪ್ಪ ನೀ ಅಮಾಯಕ ಅಂತ ಹೇಳ್ಬಿಟ್ರೆ ಯಾರಾದರೂ ಸರಿ ಹೇಳಿ. ಇವಾಗ ಒಂದು ಇವ್ರ ಚಾನಲಲ್ಲಿರುವಂಥ ಎಲ್ಲ ಫಾಲೋವರ್ಸ್, ಯು ಆರ್ ಮೈ ಫಾಲೋವರ್ಸ್. ಥ್ಯಾಂಕ್ ಯು ಆಲ್. ಓಕೆ, ಥ್ಯಾಂಕ್ ಯು ಸೋ ಮಚ್. ಅವರೆಲ್ಲ ನನಗೂ ಪ್ರೀತಿಯ ಏನು ಫಾಲೋವರ್ಸ್ ಅಂತ ಫ್ಯಾಮಿಲಿ. ಇಷ್ಟರಲ್ಲಿ ಇಷ್ಟಿರ್ಬೋದು ಅಂದರೆ ಅವರೆಲ್ಲ ಇಷ್ಟು ನನ್ನವರು. ಅವರೆಲ್ಲ ನಿಮ್ಮವ್ರು ಅನ್ನೋರೆಲ್ಲ ಇಲ್ಲ, ಎಲ್ಲರೂ ನನ್ನವರು. ಅವರು ನಮ್ಮವರೇ ಅಂದರೆ ನನ್ನ ಜನಗಳು, ನನ್ನ ಪ್ರೀತಿಯ ಜನಗಳು. ಫುಲ್ ಬರ್ನ್ ಆಗ್ತಾಳೆ. ಬೇಡ ಬಿಡಿ, ಬರ್ನೆಲ್ಲ ಆಗಲ್ಲ, ಬರ್ನ್ ಮಾಡ್ತೀನಿ ನಾನು. ಅನಾರೋಗ್ಯದ ನಿಮ್ಮಿಂದ ಜಾಸ್ತಿ ಮಾತಾಡೋಕ್ಕಿರೋ ಜೊತೆ ನಾನು ಕಾರ್ ತೋರಿಸ್ಬಿಟ್ಟು ಆಮೇಲೆ ನಿಮಗೆ 2 ದಿನದಾಗುತ್ತೆ. ಇವಾಗಲೇ ತೋರಿಸ್ತೀರಾ? ರಿಸೀವ್ ಮಾಡ್ಕೊಳಕ್ಕೆ ಗೊತ್ತಿಲ್ಲ. ಅವತ್ತೊಂದು ದಿನ ವಿಡಿಯೋ ಕಂಟಿನ್ಯೂಟಿ ಮಾಡ್ಕೊಂಡು ಹೋಗ್ತೀನಿ. ಅಣ್ಣನ ಹತ್ರ ಮಾತಾಡ್ಸಿ. ಇವರು ನಮ್ಮ ಅಣ್ಣ, ನಮ್ಮ ಬಾಸ್, ನಮ್ಮ ಹೇಳ ಸಹಜ ಸ್ವಭಾವ ಅಂತಾನೆ ನಮ್ದೆಲ್ಲ. ಎಂತ ನಾವಿಬ್ರು ಏನು ಮಾತಾಡ್ಕೊತೀವಿ? ವಡೆ ಅಂತೀವಿ. ಯಾಕೆ? ನೀನು ವಡೆನೇ. ಈಗ ಅದು ಒಂದು ಸ್ಲ್ಯಾಂಗ್ ಇದೆ. ನಾವೆಲ್ಲರೂ ಮಾಮೂಲಿ ನ್ಯಾಚುರಲ್ ಆಗಿ ಈ ವಡೆ ಹಾಗೆ ಹೆಂಗೆ ಅಂತ. ವಡೆ ಅಂದ್ರೆ ಏನರ್ಥ? ಒಂದು 7 ವರ್ಷದ ನಮ್ಮ ಫ್ರೆಂಡ್ಶಿಪ್ ನಮ್ಮ ಸರ್ ನಮ್ಮ ದಡ್ಡ ಅಂತ. ವಡೆ ಅಂದ್ರೆ ದಡ್ಡ ಅಂತಲ್ಲ, ದಡ್ಡನೇ ಪ್ರೀತಿಯಿಂದ. ಈಗ ಶಿಷ್ಯ, ಮಗ, ಮಚ್ಚ ಅಂತ ಕರೀತಾರಲ್ಲ, ನಮ್ಮಲ್ಲಿ ದಡ್ಡ ಅಂತವ್ರಾ? ವಾಪಸ್ ಅನಿಕ್ವಾ? ನನ್ನ ವಾಪಸ್ ಅನಿಕ್ಕಿಲ್ವಾ? ನಾನು ಅಂದಿಲ್ಲಪ್ಪ ಇವತ್ತರೆಗೂ. ಸೊ ಇವತ್ತು ಯಾವುದಿದು
ಹುಂಡ ಇಲ್ವಾ? ಇವಳು ನವ್ಯ ನಾರಾಯಣ್ ಕೂಡ ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಇವಳದು ಚಾನಲ್ ಅದು. ಹೌದು. ನ್ಯೂಸ್ ಅಲ್ಲ. ಬಟ್ ಹಾಯ್, ಹಲೋ. ನನ್ನ ಚಾನಲ್ ಅದು, ನನ್ನ ನವ್ಯ ನಾರಾಯಣ್ ಗೌಡ ಯೂಟ್ಯೂಬ್ ಚಾನಲ್. ನವ್ಯ ನಾರಾಯಣ್ ವ್ಲಾಗ್ಸ್. ಸುಮ್ಮನೆ ಇರಿ. ಅವರಿಬ್ಬರಿಗೂ ವಿಶ್ ಮಾಡ್ತಾ ಇವತ್ತು ಗಾಡಿ ಬುಕ್ ಮಾಡಕ್ಕೆ ಬಂದಿದ್ದೀವಿ ಮುಂಬೈ ಶೋರೂಮ್ಗೆ. ನೋಡೋಣ ಯಾವ ಗಾಡಿ ಅಂತ ಅವರೇ ಸರ್ಪ್ರೈಸ್ ಕೊಡ್ತಾರಂತೆ. ನನಗೂ ಇನ್ನೂ ಗೊತ್ತಿಲ್ಲ, ಚೆಕ್ ಮಾಡುವ. ನನಗೂ ಗೊತ್ತಿಲ್ಲ. ವೆನ್ಯೂಲಿ ಪೆಟ್ರೋಲ್ ಹೋಗ್ತಾನೋ ಡೀಸೆಲ್ ಹೋಗ್ತಾನೋ ವೇರಿಯಂಟ್ ಯಾವುದಂತ ನೀವೇ ಕಮೆಂಟ್ ಬಾಕ್ಸ್ನಲ್ಲಿ ಮಾಡ್ತೀರಿ. ವೆನ್ಯೂ ಅಂತ ಆಗ್ಲೇ ಹೇಳಿದ್ದೀನಿ, ಹ್ಯುಂಡೈ ವೆನ್ಯೂ ಬುಕ್ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿರೋದು. ಹೌದಾ? ಎಲ್ಲಿ ವೆನ್ಯೂ ಬುಕ್ ಮಾಡಕ್ ಬಂದಿದ್ದೀನಿ ಅಂತ ಹೇಳಿದ್ರಿ? ಆಗ್ಲೇ ಹೇಳಿದ್ದು ನಾನು. ಹೇಳಿಲ್ಲ, ಯಾವ್ದು ಹೇಳಿಲ್ಲ, ಈಗ ಹೇಳ್ತಾ ಇರೋದು. ಪೆಟ್ರೋಲ್ ಅಂತ ಹೇಳೋದು ಬಿಟ್ಟು ಬುಕ್ ಮಾಡ್ತಾರೆ ಪೆಟ್ರೋಲ್ ಡೀಸೆಲ್. ಸರ್ಪ್ರೈಸ್ ಏನಾಯ್ತು? ವೆನ್ಯೂಗೆ ಹೋಗ್ತಾ ಇದ್ದೀನಿ ನಾನು. ಯಾಕೆ ಅಂತಂದ್ರೆ ಹೇಳ್ದೆ ನಾನು ಆಗ್ಲೇ ಟಾಟಾ. ಇಲ್ಲ ಅಂದ್ರೆ ಹಾಕಿದ್ದು 4 ಆಪ್ಷನ್ ಅಂತ. ಅದರಲ್ಲಿ ಹೋಗಿದ್ದು ನಾನು ವೆನ್ಯೂಗೆ ಹೋಗ್ತಾ ಇದ್ದೀನಿ. ಯಾಕೆ ಇಲ್ಲ ಹೇಳ್ಬಿಟ್ಟೆ, ಹೇಳಿಲ್ಲ. ರಿಪೀಟ್ ಮಾಡ್ಕೊಂಡು ನೋಡೋಣ. ಎಸ್ ಬಿ ಐ ಲೋನ್ಗೆ ಹೋದೆ. ನಾನು ಯಾವ ಬ್ಯಾಂಕ್ ಹೋಗಿ ಅಂತ ನಾನು ಸಜೆಸ್ಟ್ ಮಾಡಲ್ಲ, ಬಿಕಾಸ್ ಆಫ್ ನನಗೆ ಎಸ್ ಬಿ ಐಲಿ ಅನುಕೂಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಎಸ್ ಬಿ ಐಗೆ ಹೋದೆ. ನನ್ನೊಂದು ಅಕೌಂಟ್ ಇತ್ತು, ಲೋನ್ ಮಾಡಿಕೊಟ್ರು. ಮತ್ತು ಏನಂತರಕ್ಕೆ ಪ್ರೀ ಕ್ಲೋಸರ್ ಅಂತಾರದಕ್ಕೆ, ಫೋರ್ ಕ್ಲೋಸರ್ ಅಂತಾರದಕ್ಕೆ. ಅಂದರೆ ನಾವು ಯಾವಾಗ ಬೇಕಾದ್ರೂ ಕ್ಲೋಸ್ ಮಾಡ್ಕೊಬೋದು 12 ತಿಂಗಳು ಆದಮೇಲೆ. ಇಂಟ್ರೆಸ್ಟ್ ಏನು ಪೇ ಆಗೋಲ್ಲ. ಬಟ್ ಬೇರೆ ಬ್ಯಾಂಕ್ಗಳಾದರೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಅಷ್ಟನ್ನು ಪೇ ಮಾಡಬೇಕಂತೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಬೇಡ ಅಂತ ಅನ್ನಿಸ್ತು ಪ್ರೈವೇಟ್ ಬ್ಯಾಂಕ್. ಹಾಗಾಗಿ ನಾನು ಗೌರ್ಮೆಂಟ್ ಬ್ಯಾಂಕ್. ಇವತ್ತೇನಾದರೂ ಸ್ಪೆಷಲ್ ಡೇನಾ? ಹೌದು. ಏನು? ನೀನು ಹಿಂಗೆ ಬಂದಿದ್ದೀರ ಅದಕ್ಕೆ. ಹೌದಾ? ಅದಕ್ಕೆ ನಾನು ವೆಲ್ಕಮ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೂವೆಲ್ಲ ಡೆಕೋರೇಷನ್ ಮಾಡಿದ್ದೆ. ಒಂದು ನಿಮಿಷ ನ್ಯಾಚುರಲ್ ಆಗಿರಬೇಕು. ನ್ಯಾಚುರಲ್ ಆಗಿರ್ತೀನಿ. ಆಟೋದಲ್ಲಿ ಬರ್ತಾ ಏನೇನು ಬೈದೆ ಹೇಳಿ? ನಾನು ಯಾರನ್ನು ಏನು ಬೈದಿಲ್ಲ. ಯಾರಿಗೆ? ಯಾರಿಗೆ? ಆಟೋದಲ್ಲಿ ಬರ್ತಾ ನಿಜವಾಗ್ಲೂ ಏನು ಬೈದಿಲ್ಲ. ಹಾಂ, ಏನಂತ ಬೈದೆ? ನಿನಗೆ ಗೊತ್ತಾಗಲ್ವಾ? ಇಲ್ಲಿ ಕರ್ಸ್ಬಿಟ್ಟು ನಿಲ್ಲಿಸ್ತಿದೆಯಲ್ಲ, ಅಷ್ಟು ಗೊತ್ತಾಗಲ್ವಾ? ವೆಯ್ಟ್ ಮಾಡಿಸ್ತಿದೆಯಲ್ಲ, ನಾನು ಎಲ್ಲಿ ನಿಂತ್ಕೋಬೇಕು? ರೋಡಲ್ಲಿ ನಿಂತಿದ್ದೀನಿ, ಬೇಗ ಬರೋಕ್ಕಾಗಲ್ವಾ? ಹಾಂ ಹೇಳು. ಎಷ್ಟು ಟೈಮ್ ಇವಾಗ? ನನಗೆ ಬರೋದಕ್ಕೆ ಹೇಳಿದ್ದು 5 ಗಂಟೆ ಒಳಗಡೆ ಬಾ ಅಂತ ಹೇಳಿ. 4:45. 5 ಗಂಟೆಗೆ ಹೇಳಿದೆ ಕರೆಕ್ಟ್. ನಾನು 4:45 ಇಲ್ಲಿ ಬಂದೆ. ಬಂದ್ಬಿಡಿ ಸರ್ ಅಂತಂದ. ಬಟ್ ಅರ್ಜೆಂಟ್ ಕೆಲಸ ಇತ್ತು, ಹೋಗಿದ್ದೇನೆ. ಅದಕ್ಕೆ ಮಗು ಥರ ಇರೋ ಮಕ್ಕನ ಹೆಂಗಮ್ಮ ಬೈತಿಯಪ್ಪ. ಯಪ್ಪ, ಕ್ಯಾಮ್ರಾಗೋಸ್ಕರ ಅಂತ ಹೇಳಿದ್ರು. ಅಂದರೆ ಮಗು ಅಲ್ಲ, ಮಗು ಥರ ಇರೋ ಹೆಮ್ಮಾರ. ಒಳ್ಳೆ ಹುಡುಗ. ನಂದು ದೈವಗಣ, ಅವಳು ರಾಕ್ಷಸಗಣ. ಅಲೋ, ನಾನು ರಾಕ್ಷಸಗಣ ಅಲ್ಲ, ನಾನು ಜಿಂಕೆ, ನೀನು ಎಮ್ಮೆ. ನೀ ಎಮ್ಮೆ. ಸುಜಾತಗೆ ಕಳಿಸಿರಿ ಯಾವುದು ಅದರಲ್ಲಿ ಗಣಗಳಲ್ಲಿ? ನಾನು ಈಗಲೂ ತೆಗೆದು ತೋರಿಸ್ಲಾ? ನಾನು ಜಿಂಕೆ, ನೀನು ಹಸು. ನಾನು ಹಸು, ನಾನು ಗೋಮಾತೆ, ನಾನು ಪುಣ್ಯಕೋಟಿ. ಜಿಂಕೆ ನಾನೇನು? ನೀನು ಜಿಂಕೆ ಏನು? ಜಿಂಕೆ ಏನು? ನನ್ನನ್ನೆಲ್ಲ ಪೂಜೆ ಮಾಡ್ತಾರೆ. ಆಯ್ತು ಸರ್, ಬನ್ನಿ. ಡಾಕ್ಯುಮೆಂಟ್ಸಲ್ಲಿ ಇದು ನನಗೆ ಕೊಟ್ಟಿರೋದು ಇದು. ಸರಿ, ನಿಮಗೊಂದು ಕೊಟ್ಟವ್ರೆ. ಇದು ಫಾರ್ಮ್ 20 ಆರ್ ಟಿ ಹೋಗಿ. ಫಾರ್ಮ್ 20 ಇದು ಆರ್ ಟಿ ಹೋಗಿದ್ದು. 02ಗೆ ಮಾಡಿ ನನ್ನ ಅಡ್ರೆಸ್ಸು ಮಾಡಿ ಅಂತ. ಇದೇ ಬಂದು ಇದ್ರದ್ದು ಅರೇಂಜ್ಮೆಂಟ್ ಲೆಟರ್. ಅದು ನೀವು ಕೇಳಿದ್ರಲ್ಲ ಸಾಕಲ್ವಾ? ಸಾಕು, ಇಷ್ಟ ಇದೆ. ಒಂದು ಶೀಟ್ ಸಾಕಲ್ಲ ನನ್ನ. ಪುಟ್ಟಿಗೆ ಫುಲ್ ಸರ್ಪ್ರೈಸ್ ಇರುತ್ತೆ, ಅವಳು ಗೊತ್ತಿಲ್ಲ ಗಾಡಿ ಬರ್ತಾ ಇರೋದು. ಆ್ಯಕ್ಚುಲಿ ನಾನು ಬೈಕ್ ತಗೊಂಡಾಗಲೇ ನನ್ನ ಫ್ರೆಂಡ್ಸು, ನನ್ನ ಸಂಬಂಧಿಕರು, ನಮ್ಮ ಮನೆಯವರೆಲ್ಲನೂ ಕರ್ಕೊಂಡು ಸೇರಿಸಿದ್ದೆ. ಬಟ್ ಈ ಕಾರ್ ತೊಗೊಳ್ತಿರೋದಕ್ಕೆ ನಾನು ನಮ್ಮ ಸರ್ ಇಬ್ಬರೇ, ಯಾರೂ ಇಲ್ಲ. ಬಿಕಾಸ್ ಆಫ್ ಸರ್ಪ್ರೈಸ್ ಎಲ್ಲರಿಗೂ. ಊರಿಗೆ ತೊಗೊಂಡು ಹೋಗ್ತೀನಿ, ಊರಿಗೆ ತೊಗೊಂಡು ಹೋಗ್ಬಿಟ್ಟು ಎಲ್ಲರಿಗೂ ತೋರಿಸೋಣ ಅಂತ. ಇವತ್ತು ಕಾರ್ ಬರ್ತಾಯಿಲ್ಲ, ಮದುವೆ ಟೈಮ್ಗೆ ಇನ್ ಟೈಮಿಗೆ ಕಾರ್ ಬರ್ತಿಲ್ಲ ಅಂತ ಸುಳ್ಳು ಹೇಳಿದ್ದೀನಿ ಎಲ್ಲರಿಗೂ. ಶೋರೂಮ್ ಅವರು ಪಾಪ ನನ್ನ ಜೊತೆಗೆ ಸೇರ್ಕೊಂಡು ಕ್ರೈಮ್ ಪಾರ್ಟ್ನರ್ ಆಗಿದ್ದಾರೆ. ಇಲ್ಲ ಇನ್ ಟೈಮ್ ಕಾರ್ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಎಲ್ಲ ಬೇಜಾರಾಗಿದ್ದಾರೆ. ಮದುವೆ ದಿನ ಕರೆಕ್ಟಾಗಿ ಹೋಗಿ ಟಾರ್ಪಲ್ಲಿ ಕೌಚ್ಬಿಟ್ಟಿರ್ತೀವಿ, ಅದನ್ನು ಓಪನ್ ಮಾಡಿ ತೋರಿಸ್ಬೇಕು ಎಲ್ಲರಿಗೂ ಸರ್ಪ್ರೈಸ್. ಅದಕ್ಕೋಸ್ಕರನೇ ಯಾರನ್ನೂ ಕರ್ಕೊಂಡು ಬಂದಿಲ್ಲ. ಆಮೇಲೆ ವರದಕ್ಷಿಣೆ ಅನ್ಕೊಬಿಟ್ಟಿರ್ತಾರೆ ಜನ. ಕಷ್ಟಪಟ್ಟು ದುಡ್ಡು ಕಷ್ಟಪಟ್ಟು ತಗೊಂಡ್ರ ಗಾಡಿ. ಲೋನ್ಗೆ ಹೋಗಿರೋದು ಆಮೇಲೆ ಬ್ಯಾಂಕ್ ಅವರಿಂದ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಫೈನಲಿ ದ ನ್ಯೂ ವೆಹಿಕಲ್, ದ ನ್ಯೂ ಗೆಸ್ಟ್ ಕಮ್ ಟು ಹೋಮ್. ಇಂಗ್ಲೀಷ್ ಸರಿಯಾಗಿ ಬರ್ತಲ್ಲ, ಹಂಗೂ ಹೇಳಿದ್ದೀನಿ ಹಿಂಗೋ. ಸರ್ ಏನದು? ವೆಲ್ಕಮ್ ಟು ಹುಂಡೈ ಫ್ಯಾಮಿಲಿ. ಫೈನಲಿ ಲೆಟ್ಸ್ ಏನಂತಾರದು? ಫೈನಲಿ ವೈಟ್ ಈಸ್ ಓವರಾ? ಫೈನಲಿ ವೈಟ್ ಈಸ್ ಓವರ್.
ಪೆಟ್ರೋಲ್ ನಾವು ಹಾಕೋದು 2 ಲೀಟ್ರು 2 ಲೀಟ್ರ್ ಅಲ್ಲಿ ಪೆಟ್ರೋಲ್ ಬಂಕ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ದೇವಸ್ಥಾನ ಪೆಟ್ರೋಲ್ ಡೀಸೆಲು ಡೀಸೆಲ್ ಹಾಕ್ಸ್ಕೊಂಡು, ಹಾಂ ಯಾಕಂದ್ರೆ ಮಧ್ಯದಲ್ಲಿ ಇದ್ದೋದ್ರೆ ನಾವೆಲ್ಲ ಬೇಜಾರು ಅದಕ್ಕೆ. ಓಕೆ ಓಕೆ. गणपतिगं मवामहि कविं कवीनापमस्त्रमस्तमं नक्षत्राणि रूपमस्ति नव्यारुक्रमः नमो ब्रह्मणे वां शतमानं भवति शतायुः पुरुषः. ತುಂಬ ದಿನಗಳಿಂದ ಆಸೆ ಇತ್ತು ಕಾರ್ ತೊಗೋಬೇಕು ಅಂತ. ಸೆಕೆಂಡ್ಸಲ್ಲಿ ತೊಗೊಂಡಿದ್ದೆ. ಫಾರ್ ದಿ ಫಸ್ಟ್ ಟೈಮ್ ಒಂದು ಹೊಸ ಕಾರ್ ತೊಗೊಳ್ತಿರೋಂಥದ್ದು ಇದೇ ನಮ್ಮ ಮನೆಗೆ ಫಸ್ಟು ಹೊಸ ಕಾರು. ನಿಮ್ಮೆಲ್ಲರೂ ಆಶೀರ್ವಾದ ಆರೈಕೆ ಸದಾ ನನ್ನ ಮೇಲೆ ಇರಲಿ. ಈ ಕಾರು ನಮ್ಮ ಮನೆಗೆ ಸುಖ ಶಾಂತಿ ನೆಮ್ಮದಿ ಎಲ್ಲ ತೊಗೊಂಬರುತ್ತೆ ಅಂತ ನಂಬಿದ್ದೀನಿ. ನೀವೆಲ್ಲರೂ ಪ್ರೀತಿ ಆಶೀರ್ವಾದ ಕಮೆಂಟ್ಸ್ ಮೂಲಕ ನಾನು ಕಾಯ್ತಾ ಇರ್ತೀನಿ. ಥ್ಯಾಂಕ್ ಯು ಎಲ್ರಿಗೂ. ಫೈನಲಿ ನಾವು 80s ಓವರ್ ಕಾರು ಅಂದ್ಕೊಂಡಂಗೆ ಮನೆಗೆ ಬಂತು. ಮದುವೆಗೆ ಮುಂಚೆನೇ ಬರಬೇಕು ಅಂತ ಹೇಳ್ಕೊಂಡಿದ್ದೆ, ಹಂಗೆ ಬಂತು. ಬಟ್ ನಮ್ಮ ಮನೆಯವರಿಗೆಲ್ಲ ಮದುವೆ ಆದರೂ ಕಾರು ಬರಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟಿದ್ದೆ. ಸೊ ಹಂಗಾಗಿ ಎಲ್ಲ ಬೇಜಾರಲ್ಲಿದ್ದಾರೆ. ಊರಿಗೆ ತಗೊಂಡೋಗಿ ಸರ್ಪ್ರೈಸ್ ಕೊಟ್ಬಿಡ್ತೀನಿ. ಗುರುಗಳೇ ಥ್ಯಾಂಕ್ ಯು. ಅವರು ಗುರುಗಳು ನಮ್ಮ ನಾಗಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಒಳ್ಳೆಯದಾಗಲಿ, ಆಲ್ ದಿ ಬೆಸ್ಟ್, ಎಲ್ಲ ಒಳ್ಳೆಯದಾಗಲಿ. ಯಾವುದು ಹೇಳಲೇಬೇಕು ಅಪ್ಪ, ಇದೇನು ಗಾಡಿ ವರದಕ್ಷಿಣೆ ಅದಲ್ಲ, ಕಷ್ಟಪಟ್ಟು ಸಂಪಾದನೆ ಮಾಡಿ ತಗೊಂಡಿರೋದು. ಅವ್ರ ಮನೆಯವ್ರಿಗೆಲ್ಲ ಸರ್ಪ್ರೈಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಯಾರಿಗೂ ಗೊತ್ತಿಲ್ಲದಂಗೆ ನಾವುಗಳೇ ಬಂದು ಮಾಡಿದ್ವಿ. ಮದುವೆ ದಿವಸ ಎಲ್ರಿಗೂ ಮನೆಯವರಿಂದ ಹಿಡಿದು ಇವನಿಗೆ ಹೆಂಡತಿಯಾಗಿ ಬರೋಳ್ಗೂ ಸರ್ಪ್ರೈಸ್ಗೋಸ್ಕರ ಈ ಗಾಡಿ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದೀವಿ. ಸೊ ಗಾಡಿ ಬಂತು, ವೆಯ್ಟ್ ಮಾಡಿದ್ದಕ್ಕೆ. ಆಮೇಲೆ ಇನ್ನೊಂದು ಹೇಳ್ಬೇಕು, 2018ರಲ್ಲಿ ಇವರು ನನಗೆ ಒಂದ್ಸಲ ಹೇಳಿದ್ರು, ನೀನು ಮರ್ಸಿಡೀಸ್ ಬೆಂಚ್ ತಗೋಬೇಕು ಕಣೋ, ನಾನು ಪಕ್ಕದಲ್ಲಿ ಕುತ್ಕೋಬೇಕು ಅಂತ. ಬೆಂಚ್ ತಗೊಳಕ್ಕಾಗಲಿಲ್ಲ, ಅಟ್ಲೀಸ್ಟ್ ವೆನ್ಯೂ ತಗೊಂಡಿದ್ದೀನಿ ಪಕ್ಕದಲ್ಲವ್ರೆ. ಅದೇ ಖುಷಿ. ಥ್ಯಾಂಕ್ ಯು. ಫೈನಲಿ ಇವತ್ತು ನನ್ನ ಮದುವೆ ಇನ್ನೇನು ತಾಳಿ ಕಟ್ಟೋದಕ್ಕೆ ಕೆಲವೇ ಕ್ಷಣಗಳಷ್ಟೇ ಇರೋವಂಥದ್ದು. ಮದುವೆಗೆ ಸಂಬಂಧಪಟ್ಟ ವಿಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಬಿಡ್ತೀವಿ ವ್ಲಾಗಲ್ಲಿ. ಈ ವಿಡಿಯೋ ಏನಕ್ಕೆ ಅಂತಂದರೆ ನೀವು ಆಲ್ರೆಡಿ ನೋಡಿರ್ತೀರಿ. ಕಾರ್ನ ಡೆಲಿವರಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಆಲ್ರೆಡಿ. ಸರ್ಪ್ರೈಸ್ ಆಗಿ ಅವಳಿಗೆ ಇವತ್ತು ತಾಳಿ ಕಟ್ಟಿದ ಮೇಲೆ ಅರುಂಧತಿ ನಕ್ಷತ್ರ ತೋರಿಸ್ತಾರಲ್ಲ, ಆಮೇಲೆ ಕಾರ್ ತೋರಿಸೋಣ ಅಂತ. ಯಾಕೆಂದರೆ ಅರುಂಧತಿ ನಕ್ಷತ್ರ ಇದೇ ಇಲ್ವೋ ಗೊತ್ತಿಲ್ಲ, ಮೊದಲನೇ ಸುಳ್ಳು ಅಂತ ಹೇಳ್ತಾರೆ ಎಲ್ಲರೂ. ಬಟ್ ಕಾರಂತೂ ನಿಜವಾಗಲಿ ನಿಂತಿರುತ್ತೆ. ಸೊ ಹಾಗಾಗಿ ಸರ್ಪ್ರೈಸ್ನ ಯಾವ ರೀತಿ ರಿಸೀವ್ ಮಾಡ್ಕೊಳ್ತಾಳೆ, ಯಾವ ರೀತಿ ಅವಳ ಮುಖದಲ್ಲಿ ಎಕ್ಸ್ಪ್ರೆಷನ್ ಕಾಣುತ್ತೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಅಖಂಡ ಸೌಭಾಗ್ಯವತಿ ವರದೋ ಫಲದೋ ಭವ ಇತಿ ಆಶೀರ್ವಾದಂ ಕುರ್ಯಾತ್. ನಂಗೆ ಗೊತ್ತಾಯ್ತು. ಏನು ಕಾರು? ಯಾಲ್ ಕಾರು? ಸೊ ಇವಳಿಗೆ ಕಾರ್ನ ಸರ್ಪ್ರೈಸ್ ಆಗಿ ಇಟ್ಟಿದ್ದು. ನಾವು ಬುಕ್ ಮಾಡಿ ಡೇಟ್ಗೆ ಕಾರ್ ಬಂತು. ಬುಕ್ ಮಾಡಿ ದಿನದಲ್ಲೇ ಕಾರ್ ಬಂದಿತ್ತು. ಆ್ಯಕ್ಚುಲಿ ನಾನು ನೈಟೇ ಸರ್ಪ್ರೈಸ್ ಆದೆ. ನಾನು ನೈಟೇ ನೋಡ್ಬಿಟ್ಟಿದ್ದೆ ಕಾರಿದೆ ಅಂತ. ಅದ್ರ ಮೇಲೆ ಏನಾಯಿತು ಅಂದರೆ, ನಾನು ಬೇರೆ ಯಾರ್ದೋ ಇಸ್ಕೊಂಡ್ಬಿಟ್ಟು ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಹೋಗಿ ಹಿಂದೆ ನೋಡಿದೆ. ಮುಂದೆ ಹೆಸರಿಲ್ವಲ್ಲ ವೆನ್ಯೂ ಅಂತ, ಹಿಂದೆ ಹೋಗಿ ನೋಡಿದ್ರೆ ವೆನ್ಯೂ. ನಾನು ಫುಲ್ ಶಾಕು, ಬರಲ್ಲ ಅಂತ ಹೇಳಿದ್ರಲ್ಲ, ಸುಳ್ಳು ಹೇಳಿದ್ ನಂಗೆ ಸರ್ಪ್ರೈಸ್ ಕೊಡೋಕೆ ಹಿಂಗೆ ಮಾಡಿದ್ದಾರೆ ಅಂತ ಅಂದ್ಕೊಂಡು. ಆಮೇಲೆ ಇಲ್ಲಿ ಬರಬೇಕಾದ್ರೆ ಗೊತ್ತಾಯಿತು ಕಾರ್ ತರ್ಸೋದಕ್ಕೆ ಅಂತ. ಇಲ್ಲ, ಶೋರೂಮ್ ಅವ್ರಿಗೆ ಹೇಳಿದ್ದು ಇನ್ ಟೈಮ್ಗೆ ಬೇಕು ಕಾರು, ಮದುವೆ ಟೈಮ್ ಒಳಗಡೆ. ಬಟ್ ಇವಳಿಗೆ ಮದುವೆ ದಿನ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿದ್ದು. ಸೊ ಅವರು ಕೂಡ ಇದ್ರಲ್ಲಿ ಪಾರ್ಟ್ನರ್ ಆಗಿದ್ರು. ಫುಲ್ ಖುಷಿ ಆಗ್ತಾಯಿದೆ. ನಾನು ಅಂದ್ಕೊಂಬಿಟ್ಟಿದ್ದೆ ಈ ಕಡೆಯಿಂದ ಅಲ್ಲಿ ಊರಿಗೆ ಹೋಗ್ಬೇಕಾದ್ರೆ ಬೇರೆ ಯಾರ್ದೋ ಕಾರಲ್ಲೇ ಹೋಗ್ಬೇಕಾಗುತ್ತೇನೋ ಅಂತ. ಇವಳಿಗೆ ಇದ್ದಿದೆ ಅದೊಂದೇ ಟೆನ್ಷನ್ ಇತ್ತು. ನಮ್ಮ ಹುಡುಗರದ್ದು ಗ್ರ್ಯಾಂಡ್ ವಿಟಾರ ಬರುತ್ತೆ, ಸಫಾರಿ ಬರುತ್ತೆ, ಆರಾಮಾಗಿ ಯಾವುದೆಲ್ಲರೂ ಕರ್ಕೊಂಡು ಹೋಗ್ತೀನಿ, ಹೊಸ ಕಾರ್ ಅಂತ ಹೇಳಿದ್ರು. ಇಲ್ಲ, ನಮ್ಮ ಕಾರೇ ಬೇಕು ಅಂತ ಹೇಳ್ತಿದ್ಲು. ಸೊ ನಮ್ಮ ಕಾರೇ ಬಂತು ಅಂದ್ಕೊಂಡಂಗೆ. ಅವ್ರ ಖುಷಿ ದುಪ್ಪಟ್ಟಾಗಲಿ. ಥ್ಯಾಂಕ್ ಯು ಯಾರ್ಯಾರೆಲ್ಲ ಈ ವಿಡಿಯೋವನ್ನು ನೋಡಿ ಆಶೀರ್ವಾದ ಮಾಡಿದ್ದೀರಿ, ಆರೈಸಿದ್ರಿ. ಥ್ಯಾಂಕ್ ಯು. ಮದುವೆಗೆ ಬಂದು ಯಾರ್ಯಾರು ಶುಭ ಕೋರಿದ್ರಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದ. ಒಳ್ಳೆಯದಾಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿ
ರಿಸೆಪ್ಷನಿಂದ ಹಿಡಿದು ಆರತಕ್ಷತೆಯಿಂದ ಹಿಡಿದು ಬೆಳಗ್ಗೆ ಲಗ್ನದವರೆಗೆ ಯಾವ ರೀತಿ ನಡೀತು ಅನ್ನೋಂಥದ್ದು ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಥ್ಯಾಂಕ್ ಯು.